ಸೇವಿಂಗ್ಸ್ ಅಂತ ಇಷ್ಟೋರಿಗೆ ಏನು ಮಾಡಲಿಲ್ಲ, ಇನ್ಮೇಲೆ ಮಾಡಬೇಕು. ಇವಾಗ ದುಡ್ದಿದ್ದ ದುಡ್ಡನ್ನು ಅಪ್ಪ ಅಮ್ಮಗೆ ಊರಿಗೆ ಕಳಿಸ್ತೀವಿ, 10 ದಿವಸಕ್ಕೋ 1 ತಿಂಗಳಿಗೋ ಕಳಿಸ್ತೀವಿ. ಸೇವಿಂಗ್ಸ್ ಮಾಡ್ಬೇಕಂತ ಅನ್ಸ್ಲಿಲ್ವಾ? ಸೇವಿಂಗ್ಸ್ ಮಾಡಬೇಕು ಅಂತ ಅನಿಸಿತ್ತು. ಊರಲ್ಲಿ ಕಷ್ಟ ಇದೆ, ಮತ್ತು ನಾವು ಸೇವಿಂಗ್ಸ್ ಎಲ್ಲ ಮಾಡಿಕೊಂಡು ದುಡ್ಡು ಒಟ್ಟು ಮಾಡಿ ಇಟ್ಕೊಂಡ್ರೆ ಮತ್ತು ಊರಲ್ಲಿ ಅಪ್ಪ ಅಮ್ಮನ ಯಾರು ನೋಡ್ತಾರೆ? ಅದಕ್ಕಂತ ನಾವು ಸೇವಿಂಗ್ಸ್ ಅಂತ ಏನು ಮಾಡಿಲ್ಲ, ಇನ್ಮೇಲೆ ಮಾಡಬೇಕು. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ. ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಉಡುಪಿಯ ಮಲ್ಪೆಯಲ್ಲಿ ನೂರಾರು ಜನ ಫಿಶ್ ಲೋಡರ್ಸ್ಗಳಿದ್ದಾರೆ. ಬನ್ನಿ, ಇವರ ಜೀವನ ಹೇಗೆ ಅಂತ ಚಿಕ್ಕದಾಗಿ ನೋಡೋಣ. ಹೆಸರು ಸುರೇಶ್ ನಾಯ್ಕ ಅಂತ. ಮಲ್ಪೆ ಬಂದು ಎಷ್ಟು ವರ್ಷ ಆಯಿತು? ಮಲ್ಪೆ ಬಂದು ಸುಮಾರು 8 ವರ್ಷ ಆಯಿತು. ಇಲ್ಲಿ ಸಂಬಳ ಎಲ್ಲ ಹೇಗೆ, ಕೆಲಸ ಎಲ್ಲ? ಸಂಬಳ ಅಂದರೆ ನಮಗೆ ಇಲ್ಲಿ ಬಾಕ್ಸ್ ಲೆಕ್ಕ ಕೊಡ್ತಾರೆ. ಡೈಲಿ ಮೀನು ತೆಗ್ಸಿದ್ರೆ 600-700 ದುಡಿತೀವಿ. ಇವಾಗ ಕೊರೋನಾ ಅಂತ ಹೇಳಿಬಿಟ್ಟು ಇವಾಗ ಇನ್ನು ಲಾಕ್ಡೌನ್ ಆಗತ್ತೆ ಅಂತ ಹೇಳ್ತಿದ್ದಾರೆ. ಇನ್ಮೇಲೆ ಕಷ್ಟ ಇದೆ, ಏನಂತ ಗೊತ್ತಿಲ್ಲ. ಬೋಟೆಲ್ಲ ಹೋಗುತ್ತಾ ಹೋಗಲ್ಲ ಅಂತ ಗೊತ್ತಿಲ್ಲ. ಹಾಗೆ ನಡೀತಿದೆ, ಮಾಡ್ತಾಯಿದ್ದೀವಿ. ನಮ್ಮ ಕಡೆ ಅಷ್ಟು ಬೆಳೆ ಇಲ್ಲ, ಬೆಳೆ ಬಂದರೆ ಎಲ್ಲ ಕೊಚ್ಕೊಂಡು ಹೋಗ್ಬಿಡ್ತೀವಿ, ಮಳೆ ಅದು ಇದು ಅಂತ ಹೇಳಿಬಿಟ್ಟು. ಇಲ್ಲಿ ಬಂದು ದುಡಿತೀವಿ, ಸ್ವಲ್ಪ ದುಡ್ಡಾಗತ್ತೆ, ಏನೋ ಮಾಡ್ಕೊತ ಹೋಗ್ತಾಯಿದ್ದೀವಿ. ನೀವು ಇಡೀ ವರ್ಷ ಇಲ್ಲಿ ಇರ್ತೀರಾ? ಇಲ್ಲೇ ನಾವು ಸುಮಾರೊಂದು ಊರಿಂದ ಬಂದಮೇಲೆ ಸುಮಾರೊಂದು 10 ತಿಂಗಳು ಇಲ್ಲೇ ಇರ್ತೀವಿ, ಆಮೇಲೆ ಊರಿಗೆ ಹೋಗ್ತೀವಿ. ಮತ್ತು ಇಲ್ಲಿ ಮೀನಿಗೆಲ್ಲ ತುಂಬ ಬೆಲೆ ಜಾಸ್ತಿ ಇಲ್ಲಿ. ಮತ್ತು ಇಲ್ಲಿಂದ ಮೀನೆಲ್ಲ ಕೇರಳ, ತಮಿಳ್ನಾಡು, ಆಂಧ್ರ ಆಚೆಲ್ಲ ಹೋಗಬೇಕು. ಮತ್ತು ಇಲ್ಲಿ ಎಲ್ಲ ಮೀನಿಗೆಲ್ಲ ರೇಟ್ ಕಮ್ಮಿ, ಅಲ್ಲೆಲ್ಲ ಜಾಸ್ತಿ. ನೀವು ಬಂದು ಎಷ್ಟು ವರ್ಷ ಇದ್ದೀರಿ? ಬಂದು 8 ವರ್ಷ ಆಯಿತು ನಾನು ಬಂದು. ಇಲ್ಲಿ ನಿಮ್ಮ ಅನುಭವ, ಮಲ್ಪೆಯಲ್ಲಿ ಯಾವ ಥರ ಜನ ಹೇಗೆ ಮಾತ್ರ, ಇಲ್ಲಿ ದುಡಿಮೆ ಹೇಗೆ? ದುಡಿಮೆ ಜನ ಎಲ್ಲ ಒಳ್ಳೆ, ಇಲ್ಲೆಲ್ಲ ಒಳ್ಳೆ ಜನ, ಎಂಥ ತೊಂದರೆ ಇಲ್ಲ. ನಮ್ಮ ಕಡೆ ಅದೇ, ನಮ್ಮ ಕಡೆ ಆದರೆ ಜನ ಎಲ್ಲ ಸರಿ ಇಲ್ಲ, ಇಲ್ಲೆಲ್ಲ ಒಳ್ಳೆ ಜನ, ಮತ್ತೆಲ್ಲ ಚೆನ್ನಾಗಿ ಮಾತಾಡ್ತಾರೆ. ಮತ್ತು ಇಲ್ಲಿ ಆರಾಮಾಗಿ, ಮತ್ತು ಇಲ್ಲೆಲ್ಲ ಮೀನು ತರಿಸ್ಲಿಕ್ಕೆಲ್ಲ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ, ಆಚೆಲ್ಲ ರೇಟ್ ಜಾಸ್ತಿ ಅಲ್ಲ. ಡೈಲಿ ಎಷ್ಟು ದುಡಿತೀರಾ? ಡೈಲಿ 600-500 ದುಡಿತೀವಿ, ಇಲ್ಲಿ ಸಿಗತ್ತೆ. ಮತ್ತು ಇಲ್ಲಿ ಮತ್ತು ಕೆಲವು ಟೈಮ್ ಕೆಲಸ ಇರಲ್ಲ, ಏನಿರಲ್ಲ, ಅವಾಗ ಸಾಫ್ಟ್ವೇರ್ ಎಲ್ಲ ಬೋನಸ್ ಎಲ್ಲ ಸಿಗತ್ತೆ. ಬೋನಸ್ ಅಂದರೆ ವರ್ಷಕ್ಕೆ ಒಂದ್ಸಲನಾ? ಇಲ್ಲ, ಆ ಥರ ಅಲ್ಲ. ಇಲ್ಲಿ ಕೆಲಸ ಇಲ್ಲಾದರೆ 100 ರೂಪಾಯಿ ಅಂತ ಬೋನಸ್ ಕೊಡ್ತಾರೆ ದಿವಸಕ್ಕೆ. ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು ನೀವು? ಇಲ್ಲಿ ಬಂದು ನಾವು ಬಂದು ಇಲ್ಲಿ 8 ವರ್ಷ ಆಯಿತು ಬಂದು. ಮತ್ತು 8 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಕಡೆ ಕಷ್ಟ ಇದೆ, ಅಲ್ಲಿ ಮಳೆ ಬಂದರೆ ಬೆಳೆ ಇಲ್ಲ, ಬೆಳೆ ಬಂದರೆ ಮಳೆ ಇಲ್ಲ, ತುಂಬ ಕಷ್ಟ ಇದೆ. ಅದಕ್ಕೆ ಇಲ್ಲಿ ಬಂದು ದುಡಿತಾ ಇದೆ. 8 ವರ್ಷದಿಂದ ಇಲ್ಲೇ ಇದ್ದೀವಿ ನಾವು. ಊರಿಗೆ ಯಾವಾಗ ಹೋಗೋದು ನೀವು ಇಲ್ಲಿಂದ? ನಾವು ಊರಿಗೆ ಇಲ್ಲಿ ಒಂದು ಸತಿ ಬಂದಮೇಲೆ ಜೂನ್ ಜುಲೈಗೆ ಹೋಗೋದು. ಮತ್ತು ಇಲ್ಲಿ ಬಂದಮೇಲೆ 10 ತಿಂಗಳು ಇಲ್ಲೇ ಇರ್ತೀವಿ. ಮಳೆಗಾಲ ನೋಡಲ್ಲ, ಏನು ನೋಡಲ್ಲ, ಮಳೆಗಾಲ ಫುಲ್ ಇಲ್ಲೇ ಇರ್ತೀವಿ. ಮತ್ತು ಇವಾಗ ಬಂದು 10 ತಿಂಗಳು ಇಲ್ಲೇ ಕೆಲಸ ಮಾಡಿ ಹೋಗ್ತೀವಿ. ಅಂದರೆ ಇಲ್ಲೇ ಅಂತ ನಿಮ್ಮ ಫ್ರೆಂಡ್ಸ್ ಎಲ್ಲ ಒಟ್ಟಿಗಿರ್ತಾರೆ ಅಥವಾ ಹೇಗೆ? ನಿಮ್ಮ ಫಸ್ಟಿಗೆಲ್ಲ ಫ್ರೆಂಡ್ಸ್ ಎಲ್ಲ ಇದ್ದರು, ಇವಾಗೆಲ್ಲ ಬೇರೆಯವ್ರ ಜೊತೆ ಎಲ್ಲ ನಾವು ಒಟ್ಟಿಗೆ ಇದ್ದೀವಿ. ಅಂದರೆ ಸ್ಪ್ಲಿಟ್ ಆಗ್ತದೆ ನಿಮ್ಮದು ಕೆಲಸ ಎಲ್ಲ? ಈಗ ಒಂದ್ಸಲ ಬರುವಾಗ ಒಂದು ಈ ಕೆಲಸ ಅಂತ ಕೊಡ್ತಾರಲ್ಲ, ಮತ್ತೆ ಹೇಗೆ ಸ್ಪ್ಲಿಟ್ ಆಗ್ತದೆ ಅಥವಾ ಅದೇ ಕೆಲಸ ಅಂತ? ಇಲ್ಲ ಇಲ್ಲ ಇಲ್ಲ, ಇದು ಒಂಥರ ನಮಗೆ ಜಾಬ್ ಸಿಕ್ಕಿದ್ರೆ ಪ್ರಮೋಷನ್ ಅಂತ ಅಂಥದ್ದು ಇಲ್ಲ ಇಲ್ಲಿ. ನಮಗೇನಂದರೆ ಇವಾಗ ನಾವು ಕೆಲಸ ಮಾಡೋ ಕೆಲಸ ಇದೆ ಅಲ್ಲ, ಆ ಕೆಲಸ ಜೀವನ ಪೂರ್ತಿ ಅದನ್ನೇ ಮಾಡ್ಕೊಂಡು ಹೋಗೋದು. ಬಟ್ ಇದರಿಂದ ಇಂಪ್ರೂವ್ಮೆಂಟ್ ಅಂದರೆ ನಮ್ಮ ಹತ್ರ ಸ್ವಲ್ಪ ದುಡ್ಡು ಇರಬೇಕು, ಸ್ವಲ್ಪ ದುಡ್ಡು ಮಾಡಿರಬೇಕು, ಅವಾಗ ಸ್ವಲ್ಪ ಮೀನು ತಗ್ಸಿ ಏನಾದರೂ ಮಾಡ್ಬೋದು. ನಿಮ್ಮ ಊರು ಕಡೆ ಹೇಗಿದೆ? ನಮ್ಮೂರ ಕಡೆ ಅಲ್ಲಿ ಬಿಸಿಲು ಜಾಸ್ತಿ, ಮತ್ತು ಮಳೆ ಬಂದರೆ ಬೆಳೆ ಸರಿ ಇರಲ್ಲ, ಮತ್ತು 250-300 ರೂಪಾಯಿ ಕೂಲಿ. ಆಮೇಲೆ ಅಲ್ಲಿ ಹೋದ್ಸತಿ ನಮ್ಮ ಊರಲ್ಲಿ ಮಳೆ ಬಂದುಬಿಟ್ಟು ಎಲ್ಲ ಮಳೆ ಎಲ್ಲ ಬೆಳೆ ಎಲ್ಲ ಬಂದಿತ್ತು, ಮಳೆ ಬಂದುಬಿಟ್ಟು ಎಲ್ಲ ಕೊಚ್ಕೊಂಡು ಹೋಗ್ಬಿಡ್ತು. ಆಮೇಲೆ ತುಂಬ ಕಷ್ಟ ಇದೆ ಜೀವನ ಅಲ್ಲಿ ಊರಲ್ಲಿ, ಸಂಬಳ ಕಮ್ಮಿ, ಬಿಸಿಲು, ಮತ್ತು ಜನ ಅಲ್ಲೆಲ್ಲ ಈ ದಿನ ಊರಲ್ಲೇ ಇರಲ್ಲ, ಯಾಕಂದರೆ ಸಂಬಳ ಕಮ್ಮಿ. ಅದಕ್ಕೆ ಇಲ್ಲಿ ಇಲ್ಲೆಲ್ಲ ದುಡಿಲಿಗೆ ಬರ್ತಾರೆ, ತುಂಬ ಕಷ್ಟ ಇದೆ. ನಿಮ್ಗೆ ಎಷ್ಟು ಮಕ್ಕಳಿದ್ದಾರೆ? ನನಗೆ ಎಷ್ಟು ಮಕ್ಕಳ? ನನಗೆ ಮದುವೆನೇ ಆಗಿಲ್ಲ ಇನ್ನು, ನಾನಿನ್ನು ಲೇಟ್ ಏನು ಮದುವೆ. ದುಡ್ಡು ಮಾಡಬೇಕು, ದುಡಿಬೇಕು, ಆಮೇಲೆ ಮದುವೆ. ಇದು ಸಮುದ್ರದಲ್ಲಿ ಅಪ್ಸರ ಅಂತ ಮೀನು ಸಿಗುತ್ತಲ್ಲ, ಆ ಥರ ಸಿಕ್ಕಿದ್ರೆ ಮದುವೆ ಆಗಿ. ಅಪ್ಸರಕ್ಕೆ ಯಾರು ಮದುವೆ ಆಗ, ಆ ಥರ ಸಿಕ್ಕಿದ್ರೆ ಚಾನ್ಸ್ ನೋಡಬೇಕು. ಇಲ್ಲಿದ್ದು ಕೆಲಸ ಹೇಗಿದೆ ನಿಮಗೆ? ಇಲ್ಲಿದ್ದು ಕೆಲಸ ನಮಗೆ ಬೆಳಗ್ಗೆ 4-5 ಗಂಟೆ ಬಂದು ಬೆಳಗ್ಗೆಯಿಂದ ದುಡಿತೀವಿ. ಬಿಸಿಲು ಮಳೆ ನೋಡಲ್ಲ, ಬಿಸಿಲು ನೋಡಲ್ಲ, ದುಡಿತೀವಿ.
ಬೆಳಗ್ಗೆ 10 ಗಂಟೆ ಒಳಗೂ ಕೆಲಸ ಆಗತ್ತೆ, ಸಾಯಂಕಾಲ ತನಕ ಆಗತ್ತೆ. ನಾವು 600, 700, 800, 1000 ತನಕ ದುಡಿತೀವಿ. ತುಂಬ ಕಷ್ಟ ಕೆಲಸ, ಮತ್ತೆ ಫುಲ್ ಹೆವಿ ಆಗುತ್ತೆ ಕೆಲಸ ಮಾಡಲಿಕ್ಕೆ. ಅದು ಏನು ಮಾಡಲಿಕ್ಕಾಗಲ್ಲ, ಕಷ್ಟ ಇದೆ ನಮ್ಮ ಊರ ಕಡೆ. ಅದಕ್ಕೆ ಇಲ್ಲಿ ಬಂದು ದುಡಿತೀವಿ. ನಿಮಗೆ ಪಿ ಎಫ್ ಏನಾದರೂ ಇದೆಯಾ? ನಮಗೆ ಪಿ ಎಫ್ ಅನ್ನೋದು ಏನಿಲ್ಲ, ನಾವು ದುಡ್ದಿದ್ದ ದುಡ್ಡನ್ನು ಊರಿಗೆ ಕಳಿಸೋದು ಅಷ್ಟೇ. ಸೇವಿಂಗ್ಸ್ ಅಂತ ಇಷ್ಟೋರಿಗೆ ಏನಾದರೂ ಮಾಡಿದ್ದೀರಾ? ಸೇವಿಂಗ್ಸ್ ಅಂತ ಇಷ್ಟೋರಿಗೆ ಏನು ಮಾಡಲಿಲ್ಲ, ಇನ್ಮೇಲೆ ಮಾಡಬೇಕು. ಈಗ ದುಡ್ದಿದ್ದ ದುಡ್ಡನ್ನು ಅಪ್ಪ ಅಮ್ಮಗೆ ಊರಿಗೆ ಕಳಿಸ್ತೀವಿ, 15 ದಿವಸಕ್ಕೂ 1 ತಿಂಗಳಿಗೂ ಕಳಿಸ್ತೀವಿ. ಸೇವಿಂಗ್ಸ್ ಮಾಡಬೇಕಂತ ಅನಿಸ್ಲಿಲ್ವಾ? ಸೇವಿಂಗ್ಸ್ ಮಾಡಬೇಕು ಅಂತ ಅನಿಸಿತ್ತು. ಊರಲ್ಲಿ ಕಷ್ಟ ಇದೆ, ಮತ್ತು ನಾವು ಸೇವಿಂಗ್ಸ್ ಎಲ್ಲ ಮಾಡಿಕೊಂಡು ದುಡ್ಡು ಒಟ್ಟು ಮಾಡಿ ಇಟ್ಕೊಂಡ್ರೆ ಮತ್ತು ಊರಲ್ಲಿ ಅಪ್ಪ ಅಮ್ಮನ ಯಾರು ನೋಡ್ತಾರೆ? ಅದಕ್ಕಂತ ನಾವು ಸೇವಿಂಗ್ಸ್ ಅಂತ ಏನು ಮಾಡಿಲ್ಲ, ಇನ್ಮೇಲೆ ಮಾಡಬೇಕು. ಜಾಸ್ತಿ ಮೀನು ಹೋಗೋದು ಕೇರಳಕ್ಕಂತಲ್ಲ, ಅದರ ಬಗ್ಗೆ ಏನು ಹೇಳ್ತೀರಾ? ಹೌದು, ಇಲ್ಲಿಂದ ಮೀನೆಲ್ಲ ಕೇರಳಕ್ಕೆ ಜಾಸ್ತಿ ಹೋಗೋದು. ಬಟ್ ಕೇರಳದಲ್ಲಿ ನಮ್ಮ ಕರ್ನಾಟಕದಲ್ಲಿ ತಿನ್ನೋಕ್ಕಿಂತ ಕೇರಳದಲ್ಲೇ ಅರ್ಧ, ನಮ್ಮದು 3/4% ಕೇರಳದಲ್ಲೇ ತಿಂತಾರೆ. ಅವ್ರು ಬೆಳಗ್ಗೆ ಟಿಫನ್ಗೂ ಅದೆ, ಮತ್ತು ಮಧ್ಯಾಹ್ನ ಊಟ, ಸಾಯಂಕಾಲ ಟೀ, ನೈಟ್ ಊಟಕ್ಕೆಲ್ಲ ಅವ್ರು ಮೀನು ಅಂದರೆ ತುಂಬ ಪಂಚಪ್ರಾಣ ಅವರಿಗೆ. ಅವ್ರು ಯಾವಾಗಲೂ ನೋಡಿದರೆ ಮೀನು ಮೀನು ಮೀನೇ ಅವರಿಗೆ. ಅವ್ರು ನಾವು ಎಲ್ಲ ಕಡೆಯಿಂದ ಅಲ್ಲಿಗೆ ಮೀನು ಹೋಗುತ್ತೆ, ಬಟ್ ಅವ್ರಿಗೆ ಮೀನು ಕಮ್ಮಿ ಆಗಲ್ಲ. ಅದೇ ಈಗ ನಮ್ಮ ಮಲ್ಪೆಯಲ್ಲಿ ನೋಡೋದಾದ್ರೆ ಇಲ್ಲಿಂದ ಮೀನುಗಳು ಹೆಚ್ಚಾಗಿ ಕೇರಳಕ್ಕೆ ಹೋಗ್ತಾವೆ ಅಂತ ಎಲ್ಲರೂ ಹೇಳ್ತಾರೆ. ಅಲ್ಲ, ಹೌದು, ಕೇರಳಕ್ಕೆ ಜಾಸ್ತಿ ಹೋಗೋದು ಮೀನು. ಅಲ್ಲಿ ಜಾಸ್ತಿ ಮೀನು ಅಂದರೆ ಅಲ್ಲಿ ಜಾಸ್ತಿ ಮೀನು ಅವರೇ ಯೂಸ್ ಮಾಡೋದು, ಬಟ್ ನಾವು ಕಮ್ಮಿ. ನಾವು ಚಾಕ್ಲೇಟ್ ತಿನ್ನೋ ಹಾಗೆ ಅವರೆಲ್ಲ ಮೀನುಗಳನ್ನು ತಿಂತಾರೆ ಅಂತ? ಹೌದು, ಅದು ಕರೆಕ್ಟು, ಅವರೇ ತಿನ್ನೋ ಜಾಸ್ತಿ. ಏನು ಮರೆ ಗಾಡಿ ಬಿಡ್ತೀರಾ? ಗಾಡಿ ನಾನು ಬಿಡ್ತಾ ಇದ್ದೀನಿ. ಅಲ್ಲ, ಲೈಸೆನ್ಸ್ ಉಂಟಾ ನಿಮ್ಮ ಹತ್ರ? ಲೈಸೆನ್ಸ್ ನನ್ನ ಬೈಕಿಗೆ ಲೈಸೆನ್ಸ್ ಇಲ್ಲ. ಇವಿಂಗ್ ಎಲ್ಲಿನ ಲೈಸೆನ್ಸ್? ಟೋಟಲ್ ಆಗಿ ನಿಮಗೆ ಮಲ್ಪೆ ಬಗ್ಗೆ ಏನು ಹೇಳಬೇಕಂತಿದ್ದೀರಾ? ಮಲ್ಪೆ ಬಗ್ಗೆ ಟೋಟಲ್ ಹೇಳಬೇಕಾದ್ರೆ ಇದು ಒಂದು ಒಳ್ಳೆ ಟೂರಿಸ್ಟ್ ಪ್ಲೇಸ್ ಇಲ್ಲಿ. ಮತ್ತು ಇಲ್ಲಿ ಜೂನ್ ಜುಲೈನಲ್ಲಿ ಎಲ್ಲ ತುಂಬ ಜನ, ನವೆಂಬರ್ ಡಿಸೆಂಬರಲ್ಲಿ ತುಂಬ ಜನ ಬರ್ತಾರೆ ಇಲ್ಲಿ. ಮತ್ತು ಇದೊಂದು ಒಳ್ಳೆ ಪ್ಲೇಸು. ಮತ್ತು ಇಲ್ಲಿ ಆ ಥರದ್ದೇನಿಲ್ಲ, ಇಲ್ಲಿ ತೊಂದರೆ ಮಷ್ಟು. ಬೆಂಗಳೂರು ಮಂಗಳೂರೆಲ್ಲ ಬಿಟ್ಟರೆ ಇಲ್ಲೇ ಆರಾಮಾಗಿ ಇರ್ಬೋದು. ನೀವು ದಿವಸ ಮೀನು ಇದು ಲೋಡಿಂಗ್ ಎಲ್ಲ ಕೆಲಸ ಮಾಡ್ತೀರಲ್ಲ, ನಾನು ಬಂದರೆ ಒಂದು ಲೋಡ್ ಕೊಡ್ತೀರಾ ನನಗೆ? ನಿಮಗೆ ಕೊಡ್ತೀನಿ ಅಲ್ಲ, ನಿಮಗೆ ಮೀನು ಕೊಟ್ಟು ಕಳಿಸ್ತೀನಿ, ಬನ್ನಿ ನೀವು. ಹಣ ತಗೊಳ್ಳಲ್ವಾ? ಹಣ ಬೇಡ, ನೀವು ನಮ್ಮವರಲ್ಲ. ನೀವು ಸಹ ಇವ್ರ ಫ್ರೆಂಡ್ ಅಲ್ವಾ? ಹೌದು. ಈಗ ನಿಮ್ಮ ಅಭಿಪ್ರಾಯ ಏನೀಗ ಮಲ್ಪೆ ಬಗ್ಗೆ? ನನ್ನ ಅಭಿಪ್ರಾಯ, ನಾನು ಬಂದು ಒಂದು 8-10 ವರ್ಷ ಆಯಿತು ಇಲ್ಲಿ ಬಂದಾಗಿಂದ ದುಡಿತಾ ಇದ್ದೀನಿ. ನನ್ನ ಅನಿಸಿಕೆ ಒಳ್ಳೆ ಪ್ಲೇಸ್ ಇದು, ದುಡಿಯೋರಿಗೆಲ್ಲ ಒಳ್ಳೆ ಪ್ಲೇಸು. ನಮ್ಮ ಸೈಡಲ್ಲಿ ದುಡಿಯೋ 200-300 ರೂಪಾಯಿಗಿಂತ ಇಲ್ಲೇ ಜನ ಒಳ್ಳೆ ದುಡಿಬೋದು, 500-600 ರೂಪಾಯಿಲ್ಲ ದುಡಿಬೋದು. ನನಗೆ ನಾನು ಹೇಳೋ ಮಟ್ಟಿಗೆ ನನಗೆ ಒಂದು ಅನ್ನ ಕೊಟ್ಟ ಜಾಗ ಅಂತಲೇ ಹೇಳ್ಬೋದು ನಾನು ಇಲ್ಲಿ ಮಲ್ಪೆ. ನೀವೆಲ್ಲ ಒಟ್ಟಿಗಿರೋದಲ್ಲ? ಹೌದು. ನಿಮ್ಮ ಅಭಿಪ್ರಾಯ ಏನು ಮಲ್ಪೆ ಬಗ್ಗೆ? ನಮ್ಮ ಅಭಿಪ್ರಾಯ ಅಂದರೆ ನಾನು ತುಂಬ ವರ್ಷ ಆಗಿಲ್ಲ ಇಲ್ಲಿ ಬಂದು, 2-3 ವರ್ಷ ಆಯಿತು. ಆದರೆ ಇಲ್ಲಿ ಯಾರು ಬಂದರೂ ಹಿಂದಿಯವರು, ತೆಲುಗು ಅವರು, ಊರು ಬಿಟ್ಟು ಊರು ಬಂದಿರ್ತಾರೆ. ಮತ್ತು ಯಾರು ಇಲ್ಲಾದರೂ ಇದು ಬೆಂಗಳೂರಿದ್ದಾಗೆ, ಅಂದರೆ ಯಾರು ಭಾಷೆ ಬರಲಿದ್ದಾದರೂ ಬಂದು ಇಲ್ಲಿ ದುಡಿದು ಒಳ್ಳೆ ಸಂಪಾದನೆ ಮಾಡಿ ಊರಲ್ಲೆಲ್ಲ ನೋಡ್ಕೋಬೋದು, ಒಳ್ಳೆ ರೀತಿ ಇರ್ಬೋದು. ಮತ್ತು ಬೆಳಿಗ್ಗೆ ಎಲ್ಲ ವಾಕ್ ಹೋಗಲಿಕ್ಕೆ ಸೀವಾಕೆಲ್ಲ ಒಳ್ಳೆ ಪ್ಲೇಸು. ಸೀವಾಕು ಬೀಚು, ಮತ್ತು ಆ ಕಡೆ ಬ್ರಿಡ್ಜು ತುಂಬ ಒಳ್ಳೆ ಇದೆ. ಎಲ್ಲ ವಾಕೆಲ್ಲ ಮಾಡಲಿಕ್ಕೆ, ಮತ್ತು ಬೆಳಿಗ್ಗೆ ಸಾಯಂಕಾಲ ಟೈಮ್ ಪಾಸ್ ಮಾಡಲಿಕ್ಕೆ ಒಳ್ಳೆ ಜಾಗ. ಕೆಲಸ ಇಲ್ಲ ಇದ್ದರೂ ಟೈಮ್ ಪಾಸ್ ಆಗ್ತದೆ. ಇಲ್ಲಾದರೆ ಮಿನಿಮಮ್ ಡೈಲಿ 500-600 ದುಡಿತಾರೆ, ಯಾರೇ ಇರಲಿ, ಹೊರಗಿನವ್ರು ಬರಲಿ ಹೊರಗಿನವ್ರು ಬರಲಿ, ಎಲ್ಲ ಒಂದೇ ಒಳ್ಳೆ ಲೆಕ್ಕದಿಂದ ಇಲ್ಲಿ ಸಂಪಾದನೆ ಮಾಡ್ಬೋದು, ಒಳ್ಳೆ ಬದುಕ್ಬೋದು. ಒಂದು ಒಳ್ಳೆ ಜಾಗ ಬೆಂಗಳೂರು, ಮತ್ತು ಇವು ಮಂಗಳೂರು ಎಲ್ಲ ಬಿಟ್ಟರೆ ಇದು ಮಲ್ಪೆನೇ ಒಳ್ಳೆ ಜಾಗ ಅಂತ ನಾವು ಹೇಳಲಿಕ್ಕೆ. ಓ ನಿಲ್ಲಣ್ಣ ನಿಲ್ಲಣ್ಣ, ಎಂತ ಮರೆ ನೀವು ಅಷ್ಟೆಲ್ಲ ವಿಡಿಯೋ ಮಾಡಿ ಮರ್ತು ಹೋಗೋದು ನಮ್ಮನ್ನು? ನಿಮ್ಮನ್ನು ಮರ್ತುಬಿಟ್ಟಲ್ಲ ನಾವು. ಈ ವಿಡಿಯೋನ ಲೈಕ್ ಮಾಡಿ, ಸರಬಕ ರೈಸ್ ಮಾಡಿ. ಎಲ್ಲ ಮರೆ ಸರಬಕ ರೈಸ್ ಅಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ.